नमस्कार सोनी नन न्यूज के स्वागत नन सोनी का मोदलिगे मुख्यांशगळु वार्ता मत्तु सार्वजनिक संपर्क इलाके वतियिंद ग्राम संपर्क कार्यक्रम के बीद जिलाधिकारी रामचंद्रन अवरिंद चालने आयुर्वेद वैद्य शस्त्र चिकित्सा नडेसलु अवकाश नीडिरुव केंद्र सरकार विरोधिसि ईएमए नेतृत्वदल्ली अलोपति वैद्यरिंद प्रतिभटने मन अड़े मन कोणी मुख्य द्वार मुदे गणपति पाटील निर्मित शौचालय चेमर तेरूगल न्याय कुड़ी मन कर्नाटक मानव हकुत भ्रष्टाचार निग्रह समिति बीद जिला घटक वत विश्व मानव हक दिनाचरण भगत सिंग वृत्त मानव हकु संघटन मानव हक दिनाचरण कोरोना वैरस शून्य के तरह सार्वजनिक सहाय अगत डॉक्टर चंद्रकांत कुर्के सुद्दिया विवर बीदर ग्रामीण भाग मतदान महत्व कोरोना नियंत्रण कुछ जागृति मूडिसलु वार्ता सार्वजनिक संपर्क इलाखेयिंद आवरा तालूकिन विविध ग्रामगळल्लि एर्पडिसिरुव ग्राम संपर्क कार्यक्रम के बीद जिलाधिकारी रामचंद्रन आरवरु डिसेंबर 11 रंदु जिलाधिकारी कचेरी आवरणदल्लि तमटे बारिसुव मूलक चालने नीडिदरु। ग्राम संपर्क कार्यक्रम के चालने बलिक बीदर जिलाधिकारी रामचंद्रन आरवरु मातनाडुत्ता राज्य में ग्राम पंचायती चुनावे घोषणा ग्रामीण भाग मतदान महत्व कुरितु इन्नष्टु जागृति मूडबेकु मतदान के अर्हता होंदिरुव युव मतदाररेल्लरू मतदार पट्टियल्लि हेसरु नोंदायिसिकोळ्ळबेकु मतदान दिनदंदु मतगट्टेगे तेरळि मतदान माडुवंतागबेकु एन्नुव उद्देशदिंद वार्ता इलाखेयिंद जागृति कार्यक्रम एर्पडिसलागिदे। जागृति कार्यक्रम अच्चुकट्टागि नडेसुवंते वार्ता इलाखे सिब्बंदिगे सूचिसिदरु। बीदर जिले ग्राम पंचायती चुनावे अच्चुकटी नड़ीवते सिद्धते ग्राम पंचायत सदस्य हरजु मूलक अविरोधवा आय्के सेरदे याद रीतिया चुनाव अक्रम नड़बार इंत घटने बेहतर दूर बंद तपस्थर विरद कठिण क्रम जरूर वे एचरकू कोरोना सोंक लसिके बे सार्वजनिक मुनचरक वह मन बपदे मास्क धर सार्वजनिक स्थल सामाजिक अंतर कायदू रूढ़िगो याद रीतिया रोग लक्षण का ತಕ್ಷಣ ಹತ್ತಿರದ ಆಸ್ಪತ್ರೆಗೆ ತೆರಳಿ ರೋಗ ಪರೀಕ್ಷೆ ಮಾಡಿಸಿಕೊಳ್ಳಬೇಕು ಸಂಕು ಇರುವುದು ಖಚಿತವಾದಲ್ಲಿ ಕೂಡಲೇ ಚಿಕಿತ್ಸೆ ಪಡೆಯಬೇಕು ಇತ್ಯಾದಿ ಮಾಹಿತಿಯನ್ನು ಕಲಾತಂಡಗಳು ಜನಪದ ಸಂಗೀತ ಹಾಗೂ ಬೀದಿ ನಾಟಕ ಪ್ರದರ್ಶಿಸುವ ಮೂಲಕ ಜನರಿಗೆ ಮನದಟ್ಟು ಮಾಡಿಕೊಡುತ್ತಾರೆ ಎಂದು ಹೇಳಿದರು। ವಾರ್ತಾ ಇಲಾಖೆ ವಿಜಯಕೃಷ್ಣ ಜಿ ಸೋಲ್ಪುರ ಅವರು ಮಾತನಾಡುತ್ತಾ ಬೀದರ್ ಜಿಲ್ಲೆಯ ಆವೃತ ತಾಲ್ಲೂಕಿನ 520 ಗ್ರಾಮಗಳಲ್ಲಿ ಜನಜಾಗೃತಿ ಕಾರ್ಯಕ್ರಮಗಳನ್ನು ಆವೃತ ತಾಲ್ಲೂಕಿನ ಸಂತೂರ್ ಗ್ರಾಮದ ಮಹಿಳಾ ಚೈತನ್ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಕಲಾವಿದರು ಸಂಗೀತ ಹಾಗೂ ಬೀದಿ ನಾಟಕದ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಲಿದ್ದಾರೆ ಎಂದರು। ನಂದೇಶ್ವರ ನಾಟ್ಯ ಸಂಘದ ದೇವಿದಾಸ್ ಚಿಂಕೋಡ ಅವರು ಮಾತನಾಡುತ್ತಾ ರಾಜ್ಯ ಸರ್ಕಾರ ಬೀದರ್ ಜಿಲ್ಲೆಯ ಕಲಾವಿದರಿಗೆ ಕಾರ್ಯಕ್ರಮಗಳನ್ನು ನೀಡುತ್ತಾ ಇರಬೇಕು। ಕೋವಿಡ್-19 ಕೊರೋನಾ ವೈರಸ್ ಹರಡುವಿಕೆ ಹಿನ್ನೆಲೆಯಲ್ಲಿ ಜಾರಿಯಾಗಿದ್ದ ಲಾಕ್ಡೌನ್ದಿಂದಾಗಿ ಕಲಾವಿದರು ತೀವ್ರ ಸಂಕಷ್ಟ ಅನುಭವಿಸಿದ್ದಾರೆ। ಈಗಲಾದರೂ ರಾಜ್ಯ ಸರ್ಕಾರ ಜನಜಾಗೃತಿ ಕಾರ್ಯಕ್ರಮಗಳನ್ನು ನೀಡುವ ಮೂಲಕ ಕಲಾವಿದರಿಗೆ ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡಿದರು। ಇದೇ ವೇಳೆ ನಂದೀಶ್ವರ ನಾಟ್ಯ ಸಂಘದ ದೇವಿದಾಸ್ ಚಿಂಕೋಡ ಮಹಿಳಾ ಚೈತನ್ಯ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಕಲಾ ತಂಡದ ವಿಶಾಲ್ ದೊಡ್ಡಮನಿ ನೇತೃತ್ವ ತಂಡಗಳು ಜನಪದ ಸಂಗೀತ ಹಾಗೂ ಬೀದಿ ನಾಟಕ ಪ್ರದರ್ಶಿಸಿದರು। ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಜ್ಞಾನೇಂದ್ರ ಕುಮಾರ್ ಗಂಗ್ವರ್ ಅಪರ ಜಿಲ್ಲಾಧಿಕಾರಿಗಳಾದ ರುದ್ರೇಶ್ ಗಾಳಿ ವಾರ್ತಾ ಇಲಾಖೆಯ ವಿಜಯಕೃಷ್ಣ ಜಿ ಸೋಲ್ಪುರ್ ಬಿಂದು ಸರ್ ಎಸ್ ಧನೂರ್ ಹರೀಶ್ ಕುಮಾರ್ ಓಂಕಾರ್ ಅಪ್ರೆಂಟಿಸ್ ತರಬೇತಿದಾರರಾದ ಸಕ್ಕುಬಾಯಿ ಜಯಲಕ್ಷ್ಮಿ ಸತ್ಯಜಿತ್ ಹಾಗೂ ಇತರರು ಉಪಸ್ಥಿತರಿದ್ದರು। विशेषवा बहुत आसक्त कार्यक्रम के चालने को मान जिलाधिकारी मान अपर जिलाधिकारी मत सी एस सरकार योजना कार्यक्रम माता सर मत यह सदेश जानपद संगीत मुखातर नाटक मुखातर ना हल जगृति मुड़ते अदर इतने साल ग्राम संपर्क कार्यक्रम कोविड-19 जागृति कुछ ग्राम पंचायती प्रतियोबरी जनपर वो संगीत वत बीदी नाटक मूलक लघुवा मनसून जगृतिया हेगे मुड़े कला सीरीता कार्यक्रम के चालन ना सार्वजनिक कड़क विनती वे इन कॉविड वैक्सीन बंद
ಕೋವಿಡ್ ವ್ಯಾಕ್ಸಿನ್ ಬರುವ ಮಟ್ಟ ನಮಗೆ ಇರತಕ್ಕಂತ ಒಂದೇ ಒಂದು ಅಸ್ತ್ರ ಏನಪ್ಪ ಅಂದ್ರೆ ಈ ಮಾಸ್ಕ್ ಧರಿಸುವುದು ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಳುವುದು ಇದಷ್ಟೇ ಅದು ಮತ್ತು ಏನಾದರೂ ಕಾಯಿಲೆ ಅಂತ ಗುಣಗಳು ಬಂದರೆ ತಕ್ಷಣ ತ್ವರಿತವಾಗಿ ಅದನ್ನು ಪರಿಶೋಧನೆ ಮಾಡ್ಕೊಳ್ಳೋದು ಟೆಸ್ಟಿಂಗ್ ಮಾಡ್ಕೋಬೇಕು ಈಗ ನಮ್ಮ ಜಿಲ್ಲೆಯಲ್ಲಿ ಸುಮಾರು 2,000 ಗುರಿ ಇದೆ ಒಂದು ದಿನಕ್ಕೆ ಟೆಸ್ಟಿಂಗ್ ಮಾಡ್ಕೊಳ್ಳಿಕ್ಕೆ ಆದರೂ 1,300-400 ಅಷ್ಟೇ ಜನ ಟೆಸ್ಟಿಂಗ್ ಮಾಡ್ಕೊಳ್ತಾ ಇದ್ದಾರೆ ನಾನು ಹೆಚ್ಚಿನ ಪ್ರಮಾಣದಲ್ಲಿ ನಾವು ಮನೆ ಮನೆಗಳಿಗೆ ಹೋಗಿ ಅವರನ್ನು ಕರೆದು ಟೆಸ್ಟಿಂಗ್ ಮಾಡಿಸೋದಕ್ಕಿಂತ ತಾವುಗಳು ತಮಗೆ ಏನಾದರೂ ಅಂಥ ಗಂಟಲು ಏನಾದರೂ ತೊಂದರೆ ಆದರೆ ಉಸಿರಾಟದ ತೊಂದರೆ ಇದ್ದರೆ ಏನಾದರೂ ಫೀವರಿಶ್ ಇದ್ದರೆ ಈಗ ಚಳಿಗಾಲ ಇದೆ ಏನೇ ಅಂಥ ಸಂದರ್ಭಗಳಲ್ಲಿ ಏನಾದರೂ ಇದ್ರೂ ಕೂಡ ದಯವಿಟ್ಟು ಅದು ಟೆಸ್ಟಿಂಗನ್ನು ಮಾಡ್ಕೊಳ್ಳೋದ್ರಲ್ಲಿ ಇನ್ನು ಮುಂದೆ ನೋಡೋ ಅವಶ್ಯಕತೆ ಇಲ್ಲ ಇದು ಭಾಳ ಸುರಕ್ಷಿತವಾಗಿದೆ ನಿಮ್ಮೆಲ್ಲರಿಗೂ ಈಗ ಕಳೆದ 8-6 ತಿಂಗಳಿಂದ ನೀವೆಲ್ಲ ನೋಡ್ತಾ ಇದ್ದೀರಿ ಈ ಕೋವಿಡ್ನಿಂದ ಪಾರಾಗಬೇಕು ಅಂದರೆ ಸಕಾಲದಲ್ಲಿ ಟೆಸ್ಟಿಂಗನ್ನು ಮಾಡ್ಕೋಬೇಕು ಸಕಾಲದಲ್ಲಿ ಚಿಕಿತ್ಸೆ ತೊಗೊಂಡ್ರೆ ಏನೂ ಆಗುವುದಿಲ್ಲ ಅಂತೇಳಿ ನನಗೂ ಕೂಡ ಕೊರೋನಾ ಬಂದಿತ್ತು ನಾನು ಕೂಡ ಗುಣಮುಖರಾಗಿ ಬಂದಿದ್ದೀನಿ ಅಂದರೆ ಅದಕ್ಕೆ ಒಂದೇ ಒಂದು ಕಾರಣ ಸಕಾಲದಲ್ಲಿ ನಾನು ಪರಿಶೋಧನೆಯನ್ನು ಮಾಡಿಕೊಂಡೆ ಸಕಾಲದಲ್ಲಿ ಅದಕ್ಕೇನು ಔಷಧಿ ಎಲ್ಲ ತೊಗೋಬೇಕಿದೆ ಅದನ್ನು ತೊಗೊಂಡೆ ಸೊ ಅವೆಲ್ಲರೂ ಕೂಡ ಈ ರೀತಿಯಲ್ಲಿ ಇರಬೇಕು ಯಾವುದೇ ವ್ಯಕ್ತಿತ್ವವನ್ನು ಯಾರೇ ವ್ಯಕ್ತಿಯನ್ನು ಕೂಡ ನಾವು ಇಲ್ಲಿ ಕಳ್ಕೋಬಾರದು ನಮ್ಮ ಮನೆಯಲ್ಲಿ ಭಾಳ ಹಿರಿಯರು ಇರ್ತಾರೆ ಅವರು ಭಾಳ ಇದರಲ್ಲಿ ಇಂಥ ಕೊರೋನಾಗೆ ಭಾಳ ವಲ್ನರಬಲ್ ಇರ್ತಾರೆ ಸೊ ನಮ್ಮ ಹಿರಿಯರನ್ನು ಉಳಿಸುವುದು ನಮ್ಮೆಲ್ಲರ ಒಂದು ಕರ್ತವ್ಯವಾಗಿರ್ತದೆ ನಾವೆಲ್ಲರೂ ಜಾಗೃತರಾಗಿರಬೇಕು ನಮ್ಮಿಂದ ಇನ್ನೊಬ್ಬರಿಗೆ ಸಮಸ್ಯೆ ಉಂಟಾಗಬಾರದು ಎನ್ನುವ ನಿಟ್ಟಿನಲ್ಲಿ ವಿಚಾರಗಳನ್ನು ಮಾಡಿ ದಯವಿಟ್ಟು ಎಲ್ಲರೂ ಕೂಡ ಸಾರ್ವಜನಿಕ ಮನೆ ಬಿಟ್ಟು ಬಂದಾಗ ದಯವಿಟ್ಟು ಮಾಸ್ಕನ್ನು ಹಾಕ್ಕೊಳ್ಳಿ ಇದು ಹೊಸ ಅಭ್ಯಾಸ ನಾನು ಕೂಡ ಭಾಳ ದಿನಗಳು ಮನೆಯಿಂದ ಬಂದಾಗ ಮರೆತು ಬಂದಿದ್ದೀನಿ ಎಲ್ಲರಿಗೂ ಸಹಜವಾಗಿ ಆಗ್ತಕ್ಕಂಥದ್ದೇ ಬಟ್ ಅದನ್ನು ನೆನಪಿಟ್ಟುಕೊಂಡು ಈ ಅಭ್ಯಾಸವನ್ನು ನಾವು ಬಳಸಬೇಕಾಗ್ತದೆ ಈ ಒಂದು ಸಂದೇಶವನ್ನು ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಮಾಡಿಸ್ತಾ ಇದ್ದಾರೆ ಈಗ ನಿನ್ನೆನೂ ಕೂಡ ನಾನು ಕೆಲವು ಮಾಧ್ಯಮದಲ್ಲಿ ಕೇಳಿದರು ಇದರ ಬಗ್ಗೆ ಹೇಳಿದ್ದೀನಿ ಈಗ ತಾವೆಲ್ಲರೂ ಕೇಳಿದಾಗೆ ಕೆಲವು ಜಿಲ್ಲೆಗಳಲ್ಲಿ ಗ್ರಾಮ ಪಂಚಾಯತಿ ಸದಸ್ಯತ್ವವನ್ನು ಬಗ್ಗೆ ಹರಾಜು ಮಾಡುವಂಥದ್ದು ಅಂಥ ಪ್ರಕರಣಗಳು ನಡೀತಾ ಇದೆ ಎನ್ನುವ ಒಂದು ಸುದ್ದಿಗಳು ಕೇಳಿ ಬರ್ತಾ ಇದೆ ನಮ್ಮ ಜಿಲ್ಲೆಯಲ್ಲಿ ಅಂಥದ್ದು ಯಾವುದೂ ಇಲ್ಲ ಆಗುವುದಿಲ್ಲ ಆಗಲೂ ಬಾರದು ಅಂಥವುಗಳು ಏನಾದರೂ ಕಂಪ್ಲೇಂಟ್ಗಳು ಬಂದರೆ ನಾವು ಬಹಳ ಕಟ್ಟುನಿಟ್ಟಾದಂಥ ಕ್ರಮ ತಗೊಳ್ತೀವಿ ಎನ್ನುವ ಸಂದೇಶ ನೀಡಬೇಕಂತ ರಾಜ್ಯ ಚುನಾವಣಾ ಆಯೋಗ ನಮಗೆ ನಿರ್ದೇಶನವನ್ನು ನೀಡಿದೆ ಸೊ ಅದರ ಪ್ರಯುಕ್ತ ನಾನು ಇದನ್ನು ಕಳಿಸ್ತಾ ಇದ್ದೀನಿ ಆ ಥರ ಏನಾದರೂ ಇದ್ದರೆ ರಿಪೋರ್ಟ್ಗಳನ್ನು ಕಳಿಸ್ಕೊಡಿ ಅಂತ ಕೇಳಿದ್ದಾರೆ ಅಪರ ಜಿಲ್ಲಾಧಿಕಾರಿಗಳು ಅದರ ಬಗ್ಗೆ ಹೇಳ್ತಾ ಇದ್ದಾರೆ ಸೊ ನಾನು ಇದನ್ನು ನಿಮ್ಮ ಈ ಒಂದು ಸಂದೇಶದ ಜೊತೆಗೆ ಅದನ್ನು ಕೂಡ ಪ್ರಕಟಿಸ್ತಾ ಇದ್ದೀನಿ ಅಂಥದ್ದು ಪ್ರಕರಣಗಳು ನಮ್ಮ ಜಿಲ್ಲೆಯಲ್ಲಿ ಇದುವರೆಗೆ ಯಾವುದೂ ನಮ್ಮ ಗಮನಕ್ಕೆ ಬಂದಿಲ್ಲ ಕಂಪ್ಲೇಂಟ್ಗಳು ಯಾವುದೂ ರಿಜಿಸ್ಟರ್ ಆಗಿಲ್ಲ ಅಂಥದ್ದು ಏನಾದರೂ ಕಂಪ್ಲೇಂಟ್ಗಳು ಬಂದಿದ್ದಲ್ಲಿ ತಕ್ಷಣವೇ ಅವರ ವಿರುದ್ಧ ಕಾನೂನಿನ ಕ್ರಮ ಚುನಾವಣೆ ಸಂಬಂಧಪಟ್ಟ ಕಾನೂನುಗಳ ಅಡಿಯಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎನ್ನುವ ಸಂದೇಶವನ್ನು ಈ ಮೂಲಕ ನಾನು ಎಲ್ಲರಿಗೂ ಪ್ರೀತಿಯಿಂದ ಹೇಳಕ್ಕೆ ಬಯಸ್ತೀನಿ ಬೀದಿ ನಾಟಕ ಮೂಲಕ ಅವರ ತಲಿಕೆ 20 ಗ್ರಾಮಗಳಲ್ಲಿ ಈ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ ಏರ್ಪಡಿಸಿಕೊಳ್ತಿದ್ದಾರೆ ಈ ಕಾರ್ಯಕ್ರಮ ಉದ್ಘಾಟನೆಗೆ ಮೊನ್ನೆ ಜಿಲ್ಲಾಧಿಕಾರಿಗಳಾದಂತ ರಾಮಚಂದ್ರನ್ ಸರ್ ಬಂದಿದ್ದಾರೆ ಅದೇ ರೀತಿಯಾಗಿ ಸಿಎಂ ಸರ್ ಬಂದಿದ್ದೆ ಅದೇ ರೀತಿಯಾಗಿ ಎಡಿ ಸರ್ ಬಂದರೆ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಂತ ಅವರನ್ನು ಕೋರ್ಬೋದು ದಯವಿಟ್ಟು ತಮ್ಮ ಒಂದು ಅಧೀನದಲ್ಲಿ ಬರ್ತಕ್ಕಂತ ಯಾವುದೇ ಹೆಚ್ಚಿನ ಕಾರ್ಯಕ್ರಮ ಇದ್ದರೂ ಕೂಡ ನಮ್ಮ ಕಲಾತಂಡದ ದಯವಿಟ್ಟು ಕೊಟ್ಟು ಸಹಕಾರವನ್ನು ಮಾಡಬೇಕು ಅಂತ ಹೇಳುತ್ತಾ ಈ ಒಂದು ಸಂದೇಶವನ್ನ ಒಂದು ಗ್ರಾಮ ಪಂಚಾಯತಿ ಚುನಾವಣಾ ಜಾಗೃತಿ ಮತ್ತು ಒಂದು ಕೊರೋನಾ ಮಾಹಿತಿ ಕುರಿತು ಒಂದು ಸಂದೇಶವನ್ನ ಎಲ್ಲ ಕಡೆ ಕೊಡ್ತಾ ಇದ್ದೀವಿ ಬಂತಪ್ಪ ಬಂತು ಓಟು ಹಾಕುವುದು ಆಯುರ್ವೇದ ವೈದ್ಯರಿಗೆ ಶಸ್ತ್ರಚಿಕಿತ್ಸೆ ನಡೆಸಲು ಅವಕಾಶ ನೀಡಿರುವ ಕೇಂದ್ರ ಸರ್ಕಾರದ ಕ್ರಮ ವಿರೋಧಿಸಿ ಭಾರತೀಯ ವೈದ್ಯಕೀಯ ಸಂಘದ ಐಎಂಎ ನೇತೃತ್ವದಲ್ಲಿ ಅಲೋಪತಿ ವೈದ್ಯರು ಡಿಸೆಂಬರ್ 11 ಹೊರ ರೋಗಿಗಳ ವಿಭಾಗ ಓಪಿಡಿ ಸ್ಥಗಿತಗೊಳಿಸಿ ಬೀದರ್ನಗರದ ವಿವಿಧ ಖಾಸಗಿ ಆಸ್ಪತ್ರೆಗಳಲ್ಲಿ ಅಲೋಪತಿ ವೈದ್ಯರು ಪ್ರತಿಭಟನೆ ನಡೆಸಿದರು ಆಯುರ್ವೇದ ವೈದ್ಯರಿಗೆ ಶಸ್ತ್ರಚಿಕಿತ್ಸೆ ನಡೆಸಲು ಅವಕಾಶ ನೀಡಿರುವ ಕೇಂದ್ರ ಸರ್ಕಾರದ ಕ್ರಮ ವಿರೋಧಿಸಿ ಭಾರತೀಯ ವೈದ್ಯಕೀಯ ಸಂಘದ ಐಎಂಎ ನೇತೃತ್ವದಲ್ಲಿ ಅಲೋಪತಿ ವೈದ್ಯರು ಡಿಸೆಂಬರ್ 11 ಬೀದರ್ನಗರದ ವಿವಿಧ ಖಾಸಗಿ ಆಸ್ಪತ್ರೆಗಳಲ್ಲಿ ಹೊರ ರೋಗಿಗಳ ವಿಭಾಗ ಓಪಿಡಿ ಸ್ಥಗಿತಗೊಳಿಸಿ ಪ್ರತಿಭಟನೆ ನಡೆಸಿದ ವರದಿಗಳು ಬಂದಿವೆ ಇದರಿಂದಾಗಿ ರಾಜ್ಯದಂತ ಖಾಸಗಿ ಆಸ್ಪತ್ರೆಗಳಲ್ಲಿ ವೈದ್ಯಕೀಯ ಸೇವೆಗಳು ಒತ್ತೆಯ ಉಂಟಾಗಿದ್ದು ಮುಷ್ಕರಕ್ಕೆ ಖಾಸಗಿ ಆಸ್ಪತ್ರೆಗಳು ಮತ್ತು ನರ್ಸಿಂಗ್ ಹೋಮ್ ಅಸೋಸಿಯೇಷನ್ ಫ್ಯಾನ್ ಸೇರಿ ವೈದ್ಯರ ಸಂಘಟನೆಗಳು ಬೆಂಬಲ ಸೂಚಿಸಿದವು ಬೆಳಗ್ಗೆ 6 ಸಂಜೆ 6 ಹೊರ ರೋಗಿಗಳ ಸೇವೆ ಸ್ಥಗಿತಗೊಳಿಸಿ ಒಳ ರೋಗಿಗಳ ವಿಭಾಗಗಳಲ್ಲಿ ಕಪ್ಪು ಪಟ್ಟಿ ಧರಿಸಿ ಸೇವೆ ನೀಡಲು ವೈದ್ಯರು ನಿರ್ಧರಿಸಿದ್ದರು ರೋಗಿಗಳ ಹಿತದೃಷ್ಟಿಯಿಂದ ತುರ್ತು ಚಿಕಿತ್ಸೆಗಳು ಹಾಗೂ ದೂರವಾಣಿ ಸಮಾಲೋಚನೆಗಳು ಯಾವುದೇ ತೊಂದರೆ ಇರುವುದಿದ್ದಲ್ಲಿ ಎಂದು ಹೇಳಲಾಗಿದೆ
ಈ ಸಂದರ್ಭದಲ್ಲಿ ಭಾರತೀಯ ವೈದ್ಯಕೀಯ ಸಂಸ್ಥೆ ಐಎಂಎ ಬೀದರ್ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ವಿವಿ ನಾಗರಾಜ್ ಅವರು ಮಾತನಾಡುತ್ತಾ ಕೇಂದ್ರ ಸರ್ಕಾರವು ಶಲ್ಯ ಮತ್ತು ಶಲ್ಯಕ್ಕೆ ವಿಷಯದಲ್ಲಿ ಸ್ನಾತಕೋತ್ತರ ವ್ಯಾಸಂಗ ಮಾಡಿರುವ ಆಯುರ್ವೇದ ವೈದ್ಯರಿಗೆ 59 ಸಾಮಾನ್ಯ ಹಾಗೂ ಕಿವಿ ಮೂಗು ಗಂಟಲು ಕಣ್ಣು ಶಿರ ಮತ್ತು ದಂತ ಸಮಸ್ಯೆಗಳಿಗೆ ಶಸ್ತ್ರಚಿಕಿತ್ಸೆಗಳನ್ನು ನಡೆಸಲು ಅನುಮತಿ ನೀಡಿ ಸೆಂಟ್ರಲ್ ಕೌನ್ಸಿಲ್ ಆಫ್ ಇಂಡಿಯನ್ ಮೆಡಿಸಿನ್ಸ್ ಈ ಕುರಿತು ಅಧಿಸೂಚನೆ ಹೊರಡಿಸಿದೆ ಇದಕ್ಕೆ ಅಲೋಪತಿ ವೈದ್ಯರು ವಿರೋಧ ವ್ಯಕ್ತಪಡಿಸಿದ್ದಾರೆ ಎಂದರು ಸರ್ಕಾರ ಕೇಂದ್ರ ಸರ್ಕಾರ ಏನಾಗಿದೆ ಅಂದರೆ ಒಂದು ಬಿಲ್ಲನ್ನು ಪಾಸ್ ಮಾಡಿದೆ. ಏನದು ಅಂದರೆ ಆಯುರ್ವೇದಿಕ್ ಸ್ಪೆಷಲಿಸ್ಟು ಅಂದರೆ ಬಿ ಎಮ್ ಎಸ್ ಓದಿರೋ ಮತ್ತು ಆಯುರ್ವೇದಿಕ್ ತಜ್ಞರು ಶಸ್ತ್ರಚಿಕಿತ್ಸೆನ ಮಾಡಬಹುದು ಅಂದರೆ 58 ಒಂದು ಲಿಸ್ಟ್ಗಳನ್ನು ಕೊಟ್ಟಿದೆ. ಅಂದರೆ ಸುಮಾರು 58 ಸರ್ಜರಿಗಳು ಅಂದರೆ ಕಾಮನ್ ಆಗಿ ನಾವು ಮಾಡ್ತಕ್ಕಂಥದ್ದಿಗೆ ಅಪೆಂಡಿಕ್ಸ್ ಇರ್ಬೋದು, ಹೈಡ್ರೋಸಿಲ್ ಹರ್ನಿಯಾ ಇರ್ಬೋದು, ಆಮೇಲೆ ಕೊಲಿಸಿಸ್ಟಮಿ ಅಂದರೆ ಗಾಲ್ ಬ್ಲಾಡರ್ ಸರ್ಜರಿ, ಸ್ಟೋನು, ಕಣ್ಣಿನ ಆಪರೇಷನ್ಗಳು, ಕಣ್ಣಿನ ಅಂದರೆ ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂಥ ಒಂದು ಸೌಲಭ್ಯ ಅವರ ಇಲ್ಲ. ಆದ್ರೂ ಸರ್ಕಾರ ಅವರಿಗೆ ಒಂದು ಮಾನ್ಯತೆಯನ್ನು ಕೊಟ್ಟಿದೆ. ಸೊ ಇದನ್ನು ನಾವು ಐ ಎಮ್ ಎ ಡಾಕ್ಟರ್ಸ್ ಅಂದರೆ ಕೇಂದ್ರದ ಐ ಎಮ್ ಎ ಅಂದರೆ ನಮ್ಮ ಭಾರತದ ಲೆವೆಲಲ್ಲಿ ಏನು ಐ ಎಮ್ ಎ ಇದೆ, ನಮ್ಮದು ಮೇನ್ ಬ್ರ್ಯಾಂಚು, ಅವರು ಒಂದು ಈ ನಿರ್ಣಯನ ಒಂದು ತಪ್ಪು ನಿರ್ಣಯ ಅಂತ, ಸರ್ಕಾರದ ಒಂದು ತಪ್ಪು ನಿರ್ಣಯ ತೊಗೊಂಡಿದ್ದಾರೆ. ಯಾಕಂದರೆ ಅವರಿಗೆ ಆ ಔಷಧದ ಬಗ್ಗೆ ಮಾಹಿತಿ ಇಲ್ಲ, ನಮ್ಮ ಔಷಧದ ಬಗ್ಗೆ, ಮಾಡರ್ನ್ ಮೆಡಿಸಿನ್ ಬಗ್ಗೆ ಅವರಿಗೆ ಒಂದು ಒಳ್ಳೆ ಟ್ರೈನಿಂಗ್ ಆಗಿಲ್ಲ. ಅವ್ರು ಓದ್ತಕ್ಕಂಥ ಕಾಲೇಜ್ಗಳಲ್ಲಿ ಸರ್ಜರಿಗಳನ್ನು ಕಂಡಕ್ಟ್ ಮಾಡ್ತಾ ಇಲ್ಲ. ಈಗ ನಾವು ನಮ್ಮ ಹತ್ರ ಅಂದರೆ ಒಂದು ಪ್ರೋಟೋಕಾಲ್ ಇದೆ, ಒಬ್ಬ ವ್ಯಕ್ತಿ ಒಂದು ಸರ್ಜರಿ ಮಾಡಬೇಕಂದು ಒಬ್ಬ ಪಿ ಜಿ ಅಥವಾ ಪೋಸ್ಟ್ ಗ್ರ್ಯಾಜುಯೇಟು ಅಂದರೆ ಅವನಿಗೆ ಸುಮಾರು 100-150 ಸರ್ಜರಿಗಳು ಮಾಡಬೇಕು. ಆವಾಗಲೇ ಅವನು ಪರಿಣಿತನಾಗಿ ಹೊರಗಡೆ ಬಂದಮೇಲೆ ಮತ್ತೆ ಫೆಲೋಶಿಪ್ ಕೋರ್ಸ್ಗಳನ್ನು ಮಾಡಿಕೊಂಡು ಅವನು ಪರಿಣಿತನಾಗಿ ಮತ್ತೆ ಬಂದಮೇಲೆ ಅಂಥ ಕ್ಲಿಷ್ಟಕರವಾದ ಒಂದು ಸರ್ಜರಿಗೆ ಕೈ ಹಾಕ್ತಾನೆ. ಇಲ್ಲಿ ಬರೀ ನೋಡಿಕೊಂಡು ಅಥವಾ ಬರೀ ಕೇಳಿಕೊಂಡು ಸರ್ಜರಿನ ಮಾಡ್ತಕ್ಕಂಥ ವ್ಯವಸ್ಥೆ ಜನರಲ್ಲಿ ಎಷ್ಟು ಮಟ್ಟಿಗೆ ಅವ ಜನರಿಗೆ ಸೇವೆ ಕೊಡ್ತದೆ, ಮತ್ತು ಇದರ ಪರಿಣಾಮಗಳು ಜನರ ದೇಹದ ಮೇಲೆ ಯಾವ ಥರ ಆಗುತ್ತೆ. ಸಪೋಸ್ ಒಂದು ಅಪೆಂಡಿಕ್ಸೆಕ್ಟಮಿ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಅವರ ಪದ್ಧತಿ ಪ್ರಕಾರ ಮಾಡಿದರೆ ಓಕೆ, ಸರ್ಜರಿ ಮಾಡಬಾರ್ದಂತೇನಿಲ್ಲ. ಆಯುರ್ವೇದಿಕ್ ಪದ್ಧತಿ ಪ್ರಕಾರ ಅಂದರೆ ಅನಸ್ತೇಷನ್ ಕೊಡ್ತೀವಿ ನಾವು, ಅರವಳಿಕೆಯನ್ನು ಅಥವಾ ಬೇಹುಷನ್ ಅಂತೀವಿ, ಅದು ಯಾವ ಥರದಲ್ಲಿ ಕೊಡ್ತೀರಿ? ನಮ್ಮ ಮೆಡಿಸಿನಿಂದನೇ ಬೇಹುಷ್ ಕೊಡಬೇಕು, ಬೇಹುಷಿಲ್ದೇ ಅಪೆಂಡಿಕ್ಸ್ ಮಾಡೋಕ್ಕಾಗಲ್ಲ. ಮತ್ತು ನಮ್ಮ ಮೆಡಿಸಿನ್ ನಿಮ್ಮ ಬಗ್ಗೆ ಮಾಹಿತಿ ಇಲ್ಲ ಅಂದಮೇಲೆ ನೀವು ಯಾವ ಥರ ಅದನ್ನು ಮಾಡ್ಕೊಳ್ತೀರಿ ಅಂದರೆ ಮಿಕ್ಸ್ ಆಗುತ್ತಲ್ಲ, ಮಿಕ್ಸೋಪತಿ ಅಂತ ಅದಕ್ಕೆ ಕರಿತಾ ಇದ್ದೀವಿ. ಅದಕ್ಕೆ ನಾವು ಸರ್ಕಾರದ ಒಂದು ನಿರ್ಧಾರನ ನೀವು ಮತ್ತೆ ಕುಲಂಕುಷವಾಗಿ ವಿಚಾರ ಮಾಡಿ ಇದನ್ನು ಸದ್ಯಕ್ಕೆ ಹಿಂಪಡೆದುಕೊಳ್ಳಿ. ಅವರು ಮಾಡ್ತಕ್ಕಂಥ ಆಪರೇಷನ್ಗಳಿದ್ದಾವೆ, ನಾವು ಈಗ ಸಪೋಸ್ ಪೈಲ್ಸ್ ಇರ್ಬೋದು, ಫಿಶರು, ಪಿಶುಲಾಗಳು, ಅವ್ರದ್ದೇ ಥರದವಾಗಿ ಮಾಡ್ತಾಯಿದ್ದಾರೆ, ಮಾಡಲಿ ಪರವಾಗಿಲ್ಲ, ನಾವು ಬೇಕಾದ್ರೆ ಸಪೋರ್ಟ್ ಮಾಡ್ತೀವಿ ಡೆಫಿನೆಟ್ಲಿ. ಯಾಕಂದರೆ ಅದು ನಿಮ್ಮ ಒಂದು ಪರಿಣಿತ ಒಂದು ಶೈಲಿಯಲ್ಲಿ ಮಾಡ್ತಾಯಿದ್ದೀರಿ, ಅದು ಚಾರ ಸೂತ್ರ ಅಂತ ಒಂದು ಒಂದು ದಾರನ ತಗೊಂಡು ಆ ಸರ್ಜರಿ, ಅದಕ್ಕೆ ನಾವು ಯಾವತ್ತೂ ಬೆಂಬಲ ಇದೆ, ಅದಕ್ಕೆ ನಾವು ವಿರೋಧಿಸ್ತಾ ಇಲ್ಲ ಆ ಸರ್ಜರಿಗೆ. ಅದೇ ಥರ ನಮ್ಮ ಸರ್ಜರಿಗಳು ಅಪೆಂಡಿಕ್ಸ್ ಮಾಡೋಕ್ಕೆ ನೀವು ಒಂದು ಏನಾದರೂ ಒಂದು ಔಷಧ ಕಂಡುಹಿಡೀರಿ, ಅರಿವಳಿಕೆನ ಒಂದು ನೀವೇ ಮಾಡ್ಕೊಂಡ್ಬಿಡಿ, ಆವಾಗ ನೀವು ಬಂದು ನಮ್ಮನ್ನು ಈ ಪೇಪರ್ ನೋಡಿರಪ್ಪ, ನಾವು 1,000 ಆಪ್ರೇಷನ್ ಮಾಡಿದ್ದೀವಿ, ಪೇಷಂಟ್ಗೆ ಏನೂ ಆಗಿಲ್ಲ, ಆವಾಗ ನೀವು ಅವರನ್ನು ಬೆಂಬಲಿಸಿ, ಆ ಸರ್ ಶಸ್ತ್ರಚಿಕಿತ್ಸೆ ಮಾಡೋಕ್ಕೆ ಬೆಂಬಲಿಸಿ. ಇದನ್ನು ಸಹ ಇದು ನ್ಯಾಷನಲ್ ವೈಡ್ ಅಂದರೆ ರಾಷ್ಟ್ರಾದ್ಯಂತ ಒಂದು ಒಂದು ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ನಾವು ಜಿಲ್ಲಾ ಐ ಎಮ್ ಎ ಬೀದರ್ ಬ್ರ್ಯಾಂಚ್ ಅಂದ್ರೂ ಎಲ್ಲ ಒಪಿಡಿಗಳು ಬಂದ್ ಮಾಡಬೇಕು. ಎಮರ್ಜೆನ್ಸಿಗಳಿದ್ದರೆ ಎಲ್ಲ ಹಾಸ್ಪಿಟಲಲ್ಲಿ ಅಂದರೆ ಸ್ಪೆಷಾಲಿಟಿ ಹಾಸ್ಪಿಟಲಲ್ಲಿ ಎಮರ್ಜೆನ್ಸಿಗಳಿದೆ, ಸೆಕ್ಷನ್ ಇದೆ, ಹಾರ್ಟ್ ಇದೆ, ಡೆಲಿವರೀಸ್ಗಳಿದ್ದಾವೆ, ಅವೆಲ್ಲ ಕಂಡಕ್ಟ್ ಮಾಡಿ ನಾರ್ಮಲ್ ಏನೇನಿದ್ದಾವೆ ಜನರು ಒ ಪಿ ಡಿ ಅಂದರೆ ಅದನ್ನು ಬೇಡ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಎಲ್ಲರೂ ನಾವು ಒಟ್ಟಿಗೆ ಹೋಗೋದ್ರಿಂದ ಇಡೀ ರಾಜ್ಯದಂಥ ಮತ್ತು ರಾಷ್ಟ್ರದಂಥ ಎಲ್ಲ ಒ ಪಿ ಡಿಗಳು ಬಂದ್ ಮಾಡ್ಕೊಂಡಿದ್ದೀವಿ.
ಬೀದರ್ ನಗರದ ನ್ಯೂ ಆದರ್ಶ್ ಕಾಲೋನಿಯಲ್ಲಿರುವ ಹುಪ್ಪಳೆಕರ್ಲೆ ಔಟ್ನಲ್ಲಿರುವ ಶ್ರೀಮತಿ ಜಯಶ್ರೀಕಂಠ ಶಿವರಾಜ್ ಪಿಟ್ಲೆ ಅವರ ಮನೆಯ ಅಡುಗೆ ಕೋಣೆಯ ಮುಂದೆ ಗಣಪತಿ ಪಾಟೀಲರು ಮನೆಯ ಶೌಚಾಲಯದ ಚೇಂಬರ್ ಅಡುಗೆ ಕೋಣೆಯ ಮುಖ್ಯದ್ವಾರದ ಮುಂದೆ ನಿರ್ಮಿಸಿದ್ದ ಶೌಚಾಲಯದ ಚೇಂಬರ್ ದುರ್ವಾಸನೆಯಿಂದ ವಿಧಿವೆ ಆಗಿರುವ ಶ್ರೀಮತಿ ಜಯಶ್ರೀ ಪಿಟ್ಲೆ ಅವರ ಕುಟುಂಬ ತೀವ್ರ ಸಂಕಷ್ಟ ಅನುಭವಿಸುತ್ತಿದೆ. ಈ ಕೂಡಲೇ ಶೌಚಾಲಯ ಚೇಂಬರ್ ಅನ್ನು ತೆರವುಗೊಳಿಸಬೇಕೆಂದು ಬೀದರ್ ನಗರಸಭೆ ಪೌರಾಯುಕ್ತರಿಗೆ ಸಲ್ಲಿಸಿದ ಮನವಿ ಪತ್ರದಲ್ಲಿ ವಿನಂತಿಸಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ದಿವಂಗತ ಶಿವರಾಜ್ ಪಿಟ್ಲೆ ಅವರ ಪುತ್ರಿ ಕುಮಾರಿ ಪೂಜಾ ಅವರು ಮಾತನಾಡುತ್ತಾ, ಬೀದರ್ ನಗರದ ನ್ಯೂ ಆದರ್ಶ್ ಕಾಲೋನಿಯ ಏರ್ಫೋರ್ಸ್ ಕ್ಯಾಂಟೀನ್ ಹೊಸ ಗೇಟ್ ಬಳಿಯ ಶ್ರಾವಣ್ ಕುಮಾರ್ ಹುಪ್ಪಳ್ಕರ್ ಲೇಔಟ್ನಲ್ಲಿರುವ 9 ಸಂಖ್ಯೆ ನಿವೇಶನದಲ್ಲಿ ಗಣಪತಿ ಪಾಟೀಲ್ ಕೌಂಡ್ಗೋ ಅವರು ಮನೆ ನಿರ್ಮಿಸಿದ್ದು, ತಮ್ಮ ಮನೆಯ ಹಿಂಭಾಗದ ಅಡುಗೆ ಕೋಣೆಯ ಮುಖ್ಯದ್ವಾರದ ಎದುರುಗಡೆ ಶೌಚಾಲಯ ನಿರ್ಮಿಸಿದ್ದು ಚೇಂಬರ್ ನಿರ್ಮಿಸುತ್ತಿದ್ದಾರೆ. ಇದರಿಂದ ದುರ್ವಾಸನೆ ಉಂಟಾಗಿ ಪರಿಸರ ನಿರ್ಮಲ್ಯದಿಂದ ಪಿಟ್ಲಿ ಕುಟುಂಬದವರ ಆರೋಗ್ಯದ ಮೇಲೆ ಬಹಳ ದುಷ್ಪರಿಣಾಮ ಬೀರುತ್ತದೆ ಎಂದರು. ಬಡವಣೆಯ ಗಣ್ಯರೊಂದಿಗೆ ಮನವಿ ಮಾಡಿದ್ದರೂ ಕೇಳಿಲ್ಲ. ಈ ಸಂಬಂಧ 2019 ಫೆಬ್ರವರಿ 22 ಬೀದರ್ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಬರೆಯಲಾಗಿತ್ತು. 2019 ಮಾರ್ಚ್ 16 ಬೀದರ್ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಯೋಜನಾ ನಿರ್ದೇಶಕರು ಪತ್ರವೊಂದನ್ನು ಬೀದರ್ ನಗರಸಭೆ ಪೌರಾಯುಕ್ತರಿಗೆ ಬರೆದು ಸ್ಥಳ ಪರಿಶೀಲನೆ ಮಾಡಲು ಸೂಚಿಸಿದ್ದರು. 2019 ಫೆಬ್ರವರಿ 25 ಗಣಪತಿ ಪಾಟೀಲ್ ಕೌಂಡ್ಗೋ ಅವರು ಮುಚ್ಚಳಿಕೆ ಬರೆದುಕೊಂಡಿದ್ದಾರೆ. ಆದರೂ ಗಣಪತಿ ಪಾಟೀಲ್ ಕೌಂಡ್ಗೋ ಅವರು 2022 ಡಿಸೆಂಬರ್ 10 ಪುನಃ ಶೌಚಾಲಯದ ಚೇಂಬರ್ ಕಾಮಗಾರಿ ಆರಂಭಿಸಿದ್ದಾರೆ. ಈ ಸಂಬಂಧ ಬೀದರ್ ನಗರಸಭೆ ಆಯುಕ್ತರ ಗಮನಕ್ಕೆ ತಂದಾಗ ಬೀದರ್ ನಗರಸಭೆ ಎಇಇ ಅವರು ಪರಿಶೀಲಿಸುವ ವೇಳೆ ಸಂಜೆ ಹೊತ್ತಿಗೆ ಗಣಪತಿ ಪಾಟೀಲರ ಕಡ್ಡೆಯ ಗುಂಡಗಳು ಪಿಟ್ಲಿ ಕುಟುಂಬದ ಮಹಿಳೆಯರು ಮಕ್ಕಳ ಮೇಲೆ ಹಲ್ಲೆ ನಡೆಸಿದ್ದಾರೆ ಎಂದು ದೂರಿದ್ದಾರೆ. ಈ ಸಂದರ್ಭದಲ್ಲಿ ದಿವಂಗತ ಶಿವರಾಜ್ ಪಿಟ್ಲೆ ಅವರ ಧರ್ಮ ಪತ್ನಿ ಶ್ರೀಮತಿ ಜಯಶ್ರೀ ಪಿಟ್ಲೆ ಹಾಗೂ ಪಿಟ್ಲಿ ಪರಿವಾರದ ಇನ್ನೊರ್ವ ಮಗಳು ಇದ್ದಳು. ನಮ್ದು ಏನಿದೆ ಅಂತಂದರೆ ಕಿಚನ್ ಅಡುಗೆ ಮನೆ ಇದ್ದಲ್ಲಿ ಹಿಂದ್ ಸೈಡ್ಗಡೆ ಗಣಪತರಾವ್ ಪಾಟೀಲ್ ಕೊಡಗಮ್ ಅವರು ಮನೆಯನ್ನು ಕಟ್ತಾಯಿದ್ರು. ಅದು ದಿನಾಂಕ 22/2/2019 ಅವ್ರು ನಿರ್ಮಿಸುವಾಗ ನಮ್ಮವ್ರಿಗೆ ಹೇಳಿದ್ವಿ, ನಮ್ಮ ಕಿಚನ್ ಇದೆಯಪ್ಪ, ಸ್ವಲ್ಪ ನೋಡಿ ಪ್ಲ್ಯಾನಿಂಗ್ ಹಾಕೋರಿ ಅಂತ. ಸೊ ಅವ್ರು ಅವಾಗೇನಂದರು, ಸರಿ ಅಮ್ಮ ನಮ್ಗೆ ಗೊತ್ತು ನಿಮ್ಮ ಹೆಣ್ಮಕ್ಕಳಿರೋ ಮನೆ, ನಿಮ್ಮ ತಂದೆ ಕೂಡ ಇಲ್ಲ, ನಮಗೂ ಇದೆ ದಯಮಯ ಅಂತ ಹೇಳಿ. ಅವಾಗ ನಮ್ಮ ತಂದೆಯವರಿಗೆ ಆರಾಮಿರಲಿಲ್ಲ, ಸ್ಟ್ರೋಕ್ ಆಗಿ ಅವ್ರು ಅಡ್ಮಿಟ್ ಇದ್ದರು ಹಾಸ್ಪಿಟಲ್ನಲ್ಲಿ. ಸೊ ಅವಾಗ ಅವರು ಪ್ಲ್ಯಾನಿಂಗ್ ಹಾಕಿಬಿಟ್ಟು ಏನು ಮಾಡಿದ್ರು, ಕನ್ಸ್ಟ್ರಕ್ಷನ್ನ ಸ್ಟಾರ್ಟ್ ಮಾಡಿದ್ರು. ಮೊದಲೇನು ಮಾಡಿದ್ರು, ದೇವ್ರ ಮನೆ ನಾವು ನಿರ್ಮಿಸ್ತಾ ಇದ್ದೀವಿ ಅಂತ ಹೇಳಿ ಸಡನ್ನಾಗಿ ಟಾಯ್ಲೆಟ್ ರೂಮನ್ನು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ನಾವು ಬೀದರ್ ನಗರಸಭೆಯಲ್ಲಿ ಒಂದು ಕಂಪ್ಲೇಂಟನ್ನು ಕೊಟ್ವಿ. ಅವಾಗ ಆ ಊರು ಬಂದು, ಯಾಕೆ ಬೇಗ ಜಗಳ ಮಾಡ್ಕೋತೀರಾ ಅಂತ ಗಿರೀಶ್ ಅವ್ರು ಬಂದು ಇಬ್ಬರಿಗೂ ಒಪ್ಪಿಸ್ಬಿಟ್ಟು, ಈಗ ದೇವ್ರ ಮನೆ ಅಂತ ಇರಲಿ, ಸ್ನಾನಗ್ರಹ ಮಾಡ್ಕೊಳ್ಳೋದಕ್ಕೆ ಪರ್ಮಿಷನ್ ಕೊಟ್ಬಿಡಿಯಮ್ಮ, ಸುಮ್ಮನೆ ಹೇಗೆ ಜಗಳ, ಅಕ್ಕಪಕ್ಕದಲ್ಲಿ ಇರ್ತೀರಾ ಅಂತೇಳಿ ಮುಚ್ಚಳಿಕೆ ಪತ್ರನ ಅವರಿಂದ ತೊಗೊಂಡ್ಬಿಟ್ರು. ತೊಗೊಂಡಿದ್ಮೇಲೆ ಅವರು ಮತ್ತೆ ನಿನ್ನೆ ಏನು ಮಾಡಿದರು, ದಿನಾಂಕ 10/12/2020 ಏನು, ಮತ್ತೆ ನಾನು ರಿಪೀಟ್ ಸಿ ಎಮ್ ಸಿ ಆಫೀಸ್ ಹತ್ರ ಹೋಗಿ ಸಿ ಎಮ್ ಸಿ ಕಮಿಷನರ್ ಅವರಿಗೂ ಮಾತಾಡಿದೆ, ರವಿ ಸರ್ ಅವರಿಗೆ. ಆಮೇಲೆ ಮತ್ತೆ ರಾಜಶೇಖರ್ ಮಠ್ ಸರ್ ಅವರಿಗೂ ಮಾತಾಡಿದೆ. ಆಮೇಲೆ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟರು. ಭೇಟಿ ಕೊಟ್ಟಿದ್ಮೇಲೆ ಅವರು ಸ್ನಾನಗ್ರಹ ಮಾಡ್ಕೋರಿ ಅಮ್ಮ, ಟಾಯ್ಲೆಟ್ ರೂಮ್ ಕಟ್ಟಬೇಡಿ ಅಂತ ಹೇಳಿದ್ರು. ಆಮೇಲೆ ಅವರು 3 ರೌಡಿಗಳನ್ನು ತಂದು ಹೆದರಿಕೆ ಹಾಕಿ ಕಾರ್ಯವನ್ನು ಕಂಟಿನ್ಯೂ ಆಗಿ ಮಾಡಿಕೊಂಡ್ರು. ಈ ಥರ ಮಾಡೋದಕ್ಕೆ ಹೋಗಬೇಡ್ರಿ ಅಂತಂದರು. ಅವ್ರ ಎದುರುಗಡೆನೆ ರಾಜಶೇಖರ್ ಸರ್ ಎದುರುಗಡೆನೆ ಮತ್ತು ಇನ್ಸ್ಪೆಕ್ಟರ್ ರಿಯಾಜ್ ಅವ್ರ ಎದುರುಗಡೆನೆ ಹಲ್ಲೆ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಸೊ ಇವಾಗ ನಾನು ಕೋರ್ಕೊಳ್ಳೋದೇನೆಂದರೆ, ಮತ್ತು ಜೀವ ಬೆದರಿಕೆ ಕೂಡ ಹಾಕ್ತಾ ಇದ್ದಾರೆ. ಸೊ ದಯಮಾಡಿ ನಗರಸಭೆಯವರು, ಕಮಿಷನರ್ ಅವರು ಮತ್ತು ರಾಜಶೇಖರ್ ಮಠ್ ಸರ್ ಅವರು, ಇನ್ಸ್ಪೆಕ್ಟರ್ ಅವರು ಮತ್ತು ನಮ್ಮ ಜಿಲ್ಲಾಧಿಕಾರಿ ಜಿಲ್ಲಾಡಳಿತದವರು ಮತ್ತು ಎಸ್ ಪಿ ಅವರು ನಮಗೆ ಸುರಕ್ಷತೆ ಕೊಟ್ಟು ಕಾರ್ಯದಲ್ಲಿ ನಮಗೆ ಕಾನೂನಿನ ಕ್ರಮ ಕೈ ಜರುಗಿಸ್ಕೊಡ್ಬೇಕು. ಇದು ಏರಿಯಾ ಕಂಪ್ಲೀಟ್ ಇಲ್ಲಿಗಲ್ ಇರೋದ್ರಿಂದ ಒಂದು ಅವರು ಮುಚ್ಚಳಿಕೆ ಪತ್ರ ಬರೆದು ಕೊಟ್ಟಿದ್ದ ಥರ ನಮಗೆ ಕಾರ್ಯವನ್ನು ಮಾಡಿಕೊಡ್ಬೇಕು. ಇಲ್ಲ ಅದಲ್ಲಿ ಇಲ್ಲಿಗಲ್ ಇದ್ದಲ್ಲಿ ಎಲ್ಲವನ್ನೇ ಡಿಮೋಷನ್ ಮಾಡಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಕಿಚನ್ ಇದೆ, ಅದು ಓಪನಲ್ಲಿ ಚೇಂಬರನ್ನು ಕಟ್ಟಿದ್ದಾರೆ. ಅಲ್ಲಿ ನಾವು ಅಡುಗೆ ಮಾಡ್ತೀವಿ, ಇಮಿಡಿಯೇಟ್ ಆಗಿ ಸ್ಮೆಲ್ ಬರುತ್ತೆ. ಅವರು ಎಷ್ಟೇ ಪ್ಯಾಕ್ ಮಾಡ್ಕೊಂಡಿದ್ರೂ ಕೂಡ ಚೇಂಬರ್ ಯಾವತ್ತೂ ಕಂಪ್ಲೀಟ್ ಆಗಿ ಪ್ಯಾಕ್ ಆಗಲ್ಲ, ಅದನ್ನು ಮತ್ತೆ ಮತ್ತೆ ಓಪನ್ ಮಾಡಬೇಕಾಗತ್ತೆ. ಅಡುಗೆ ಮಾಡಿದ್ರಲ್ಲಿ ಅದು ಆರೋಗ್ಯದ ಮೇಲೆ ಪ್ರಭಾವ ಕಂಪಲ್ಸರಿ ಬೀರೇ ಬೀರುತ್ತೆ, ಅದು ಎಲ್ರಿಗೂ ತಿಳಿದಿರೋ ವಿಷಯ. ಅವರಿಗೂ ತಿಳಿದು ನಾವು ಮಾಡಲ್ಲಮ್ಮ, ನಮಗೂ ಬುದ್ಧಿ ಇದೆ ಅಂತ ಹೇಳಿ
ಮತ್ತೆ ಮತ್ತೆ ಅದೇ ತಪ್ಪನ್ನು ಮಾಡ್ತಿದ್ದಾರೆ. ಅವರು ಕನ್ಸ್ಟ್ರಕ್ಷನ್ ಎಲ್ಲಿವರೆಗೂ ಮಾಡೋದಿದೆ, ಸಿ ಎಂ ಸಿದವ್ರು ತಡೀತಾರೆ ಅಂದವಾಗ ಅಂತ ಅಂದ್ಕೊಂಡು ಅವ್ರು ಬಂದಾಗ ಸರ್ ಮಾಡಲ್ಲ ಅಂತಾರೆ, ಮತ್ತೆ ಕಂಟಿನ್ಯೂ ಮಾಡ್ಕೋತಾರೆ. ಇದು ಒಂದು 10-20 ಸಲ ಆಗಿದೆ. ರೌಡಿಗಳಿಗೆ ತಂದರು, ಪೊಲೀಸರಿಗೆ ತಂದರು, ಎಲ್ಲ ವ್ಯಕ್ತಿಗಳು ಬಂದು ಧಮಕಿ ಅದನ್ನು ಆಲ್ರೆಡಿ ಕೊಟ್ಟು ಕೆಲಸವನ್ನು ಮಾಡ್ಕೋತಾ ಇದ್ದಾರೆ. ಮನೆಗೆ ಯಾರಿಲ್ಲ ಅಂತೇಳಿ ರೌಡಿಗಳು ಮ್ಯಾಲ್ ಬಿದ್ದು ಜಗಳಕ್ಕೆ ಬರ್ಲತ್ತಿದ್ದಾರೆ, ನಿಂದನೆ ಶಬ್ದಗಳು ಆಡ್ಲಿತ್ತಿದ್ದಾರೆ. ಮೇಲಧಿಕಾರಿಗಳು ನೀನು ಬಂದರೂ ಕೂಡ ಅವರೆದುರಿಗೂ ಕೂಡ ಹಲ್ಲೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಮೇಲಧಿಕಾರಿಗಳೇ ಹಾಗೆ ಮಾಡೋದು ಸರಿ ಇಲ್ಲಪ್ಪ, ಅದು ಮುಗಿಸ್ಕೋರಿ ಅಂತ ತಿಳಿಸಿದ್ದಾರೆ ಕೂಡ. ಮತ್ತೆ ಅದೇ ಅದೇ ಕೆಲಸ ಮಾಡ್ತಿದ್ದಾರೆ. ಮತ್ತೆ ರಾತ್ರಿ ಇಲ್ಲೀಗಲ್ ಕೆಲಸ ಮತ್ತೆ ಕಂಪ್ಲೀಟ್ ಅದು ಮಾಡಬೇಡಿ ಅಂದರೂ ಕೂಡ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಎಚ್ಚರಿಕೆ ಅವರು ಪತ್ರವನ್ನು ಬರ್ಕೊಟ್ಟಿದ್ದಾರೆ, ನಾವು ಆಲ್ರೆಡಿ ಸಂಡಸ್ ಬಾತ್ರೂಮನ್ನು ನಾವು ಚಿಡಿ ಕೆಳಗೆ ಹಾಕ್ಕೊಂಡಿದ್ದೀವಿ ಸರ್, ನಾವು ಮಾಡಲ್ಲ ಅಂತ ಹೇಳಿದ್ದಾರೆ. ಹೇಳಿದರೂ ಕೂಡ ಮತ್ತೆ ಒಳ ಚೇಂಬರನ್ನು ಮಾಡಿಕೊಂಡು ಮತ್ತೆ ಒಳಗೆ ಅದು ಕುಡ್ಡಿ ಅದನ್ನು ಕಂಪ್ಲೀಟ್ ಕೂಡಿಸ್ಕೊಂಡಿದ್ದಾರೆ ಅವರು. ಹಾಂ, ಅದನ್ನು ತೆರೆಗೊಳಿಸಬೇಕಾಗಿ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಬೀದನಗರದ ದೇವಿ ಕಾಮನಲ್ಲಿರುವ ಕಾಳಿಕಾ ದೇವಿ ಮಂದಿರದಲ್ಲಿ ಕರ್ನಾಟಕ ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ನಿಗ್ರಹ ಸಮಿತಿ ಬೀದರ್ ಜಿಲ್ಲಾ ಘಟಕದ ವತಿಯಿಂದ ಡಿಸೆಂಬರ್ 10 ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆಯನ್ನು ಮಂಗಲ ಮಹಿಳಾ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಅಧ್ಯಕ್ಷರಾದ ಮಂಗಲ ಮರ್ಕಲೆ ಅವರ ಅಧ್ಯಕ್ಷತೆಯಲ್ಲಿ ಅದ್ದೂರಿಯಿಂದ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕರ್ನಾಟಕ ಪ್ರಜಾಶಕ್ತಿ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಸಾಯಿ ಶಿಂದೆ ಅವರು, ಮಾನವರೆಲ್ಲರೂ ಸರಿಸಮಾನರು, ಎಲ್ಲ ಮಾನವರಿಗೆ ಸರಿಸಮಾನವಾದ ಬದುಕಿನ ಸ್ವಾಭಿಮಾನದ ಹಕ್ಕು ಅನುದಿನ ಲಭಿಸಬೇಕು, ಇದನ್ನು ಕಸಿದುಕೊಳ್ಳುವವರ ವಿರುದ್ಧ ಸಮರ ಸಾರುವುದು ಅನಿವಾರ್ಯ ಎಂದು ಹೇಳಿದರು. ಕುಮಾರಿ ಮಂಗಲ ಮರ್ಕಲೆ ಅವರು ಮಾತನಾಡುತ್ತಾ ಕರ್ನಾಟಕ ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ನಿಗ್ರಹ ಸಮಿತಿ ಬೀದರ್ ಜಿಲ್ಲಾ ಘಟಕವು ಮಾನವರ ಹಕ್ಕುಗಳಿಗಾಗಿ ಹೋರಾಟ ಮಾಡುತ್ತದೆ, ಯಾವುದೇ ರೀತಿಯ ಆಸೆ ಅಮಿಸಿಗಳಿಗೆ ಒಳಗಾಗದೆ ನಿಸ್ವಾರ್ಥ ಮನೋಭಾವದಿಂದ ದುಡಿಯುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಡಿಎಂಎಸ್ ಜಿಲ್ಲಾ ಅಧ್ಯಕ್ಷರಾದ ಖಾಜಾ ಮಾನುದ್ದೀನ್, ವಿಶ್ವ ಕನ್ನಡಿಗರ ಸಂಸ್ಥೆ ರಾಜ್ಯಾಧ್ಯಕ್ಷರಾದ ಸುಬ್ಬಣ್ಣ ಕರ್ಕನಳ್ಳಿ, ಚಂದ್ರಶೇಖರ್ ಕಾಂಬ್ಳೆ, ಗಾಯಕರಾದ ಶಂಕರ್ ಚೋಂಡಿ, ಮಹೇಂದ್ರ ಕುಮಾರ್ ಹೊಸಮನಿ, ಸತೀಶ್ ಎಸ್ಬಿ, ಅನಿಲ್ ಜಾಧವ್, ಕಂಟೆಪ್ಪ ಗುಮ್ಮೆ, ಮಲ್ಲಮ್ಮ ಸಂತಾಜಿ, ಜಗದೇವಿ, ಬಿಜಲ್ ಗುಂದೆ, ವಿಕಾಸ್ ಕಾಂಬ್ಳೆ, ಎಂಡಿ ಅನ್ವರ್ ಶಾ, ರವಿ ಕುಂಬರ್, ರಾಜ್ಕುಮಾರ್ ಭಾವಿದೊಡ್ಡಿ, ಶರಣಪ್ಪ ಎದ್ಲಪುರೆ ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ನಿಗ್ರಹ ಸಮಿತಿ ಬೀದರ್ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಸಂಗಮೇಶ್ ಭಾವಿದೊಡ್ಡಿ, ಕಾರ್ಮಿಕ ಘಟಕದ ಜಿಲ್ಲಾ ಅಧ್ಯಕ್ಷರಾದ ವೆಂಕಟ್ ವಡ್ಡೆಯರ್, ರತ್ನದೀಪ ಕಸ್ತೂರಿ ಮುಂತಾದವರಿದ್ದರು. ಎಲ್ಲರನ್ನ ಸಹಪಾಠಿಗಳಿಗೂ ತುಂಬುವುದರಿಂದ ವಂದನೆಯನ್ನು ಸಲ್ಲಿಸುತ್ತೇನೆ. ಭ್ರಷ್ಟಾಚಾರ ವಿರುದ್ಧ ಏನು ಅವರು ಮೂಮೆಂಟ್ ಚಾಲು ಮಾಡ್ಯಾರ, ಅವ್ರು ಸರಿ ನಾವು ಕೈ ಜೋಡಿಸ್ತೇವೆ. ಈ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಜಿಲ್ಲೆ ಒಂದು ಭ್ರಷ್ಟಾಚಾರ ಜಿಲ್ಲೆ ಅಂದ್ರೆ ಅದು ಬೀದರ್ ಜಿಲ್ಲೆ ಆಗಿ ಅಂತ ಇದು ಮೊದಲನೇದಾಗಿ. ಇದು ಎಷ್ಟು ನಾವು ಎಷ್ಟು ಮೂಮೆಂಟ್ ಮಾಡ್ತಾಯಿದ್ರು, ನಮಗೊಂದು ಹತ್ತಿಕ ಕೆಲಸ ಮಾಡ್ತಾಯಿದ್ದಾರೆ ಕೆಲ ಅಧಿಕಾರಿಗಳು, ಕೆಲ ರೌಡಿಗಳು. ಇದು ಹೋರಾಟ ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಅನ್ಸೋದಿಲ್ಲ. ಅದು ಎಷ್ಟೇ ಎದುರು ಎಷ್ಟೇ ರೌಡಿಗಳು ಬಂದ್ರೆ ಉಗ್ರವಾಗಿ ಹೋರಾಟ ಮಾಡಬೇಕಾಯ್ತು, ಉಗ್ರವಾಗಿ ಹೋರಾಟ ಮಾಡ್ತೀವಿ. ಮತ್ತು
ಆ ಅಧಿಕಾರಿಗಳು ಭ್ರಷ್ಟಾಚಾರಿ ಅಧಿಕಾರಿಗಳು ಏನಾರ ಅವ್ರಿಗೆ ಜೈಲಿಗೆ ಕಟ್ಟದಂತ ಕೆಲಸ ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಮಾಡ್ತದೆ. ಒಂದು ವಿಶ್ವ ಮಾನವ ದಿನಾಚರಣೆ ಅಂದ್ರೆ ಒಂದು ಹುಟ್ಟು ಹಬ್ಬ ಇದ್ದಂಗೆ. ಇವತ್ತೇ ನಮ್ಮ ಭ್ರಷ್ಟ ಮುಕ್ತಗೊಳಿಸ್ಬೇಕನ್ನೋ ಉದ್ದೇಶದಿಂದ ನಾವು ಎಲ್ಲರೂ ಒಗ್ಗಟ್ಟಾಗಿ ಸೇರೋಣ, ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಈ ಸಂಘಟನೆ ಆಮೇಲೆ ಸಂಸ್ಥೆ ಇವೆಲ್ಲ ಏನು ರೊಕ್ಕ ರೂಪಾಯಿ ಮಾಡ್ಬೇಕನ್ನೋ ಉದ್ದೇಶದಿಂದ ನಾವು ಕೆಲಸ ಮಾಡ್ತಾ ಇಲ್ಲ. ಎಲ್ಲರೂ ಒಂದು ಫ್ಯಾಮಿಲಿ ಒಳಗೆ ಒಗ್ಗಟ್ಟಾಗಿದ್ರೆ ಒಂದು ಫ್ಯಾಮಿಲಿ ಬೆಳೀತದೆ. ಹಂಗೆ ನಾವೆಲ್ಲರೂ ಸಂಘಟನೆ ಇದ್ದರೂ ಒಗ್ಗಟ್ಟಾಗಿ ಉಳಿದು ಭ್ರಷ್ಟ ಮುಕ್ತವನ್ನು ಗೊಳಿಸ್ಬೇಕನ್ನೋ ಉದ್ದೇಶದಿಂದ ಒಗ್ಗಟ್ಟಾಗಿ ಸೇರಿದ್ದೀವಿ. ನಮ್ಮ ಸಮಾಜನೂ ಬೆಳೀಲಿಕ್ಕೆ ಸಾಧ್ಯ ನಾವೆಲ್ಲರೂ ಒಗ್ಗಟ್ಟಾಗಿ ಸೇರಿದಾಗ ಅಂತ ನನ್ನೆರಡು ಮಾತಿಗೆ ವಿರಾಮ ಕೊಡ್ತೀನಿ. ಸರ್ವರಿಗೂ ಸಮಪಾಳು, ಸರ್ವರಿಗೂ ಸಮಬಾಳು ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಾರ. ಸರ್ವರಿಗೂ ಸಂಘಟನೆಯಲ್ಲಿ ಸಮಪಾಲಾಗಿದೆ. ಸಂಘಟನೆಗೆ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು. ಸಂಘಟನೆಗೆ ನಾವು ಬಲಿಷ್ಠ ಮಾಡಬೇಕು. ಒಬ್ಬರಿಂದ ಈ ಭ್ರಷ್ಟಾಚಾರವನ್ನು ತಡೆಗಟ್ಟುವುದಕ್ಕಾಗತ್ತ ಆಗಲ್ಲ. ಪ್ರತಿಯೊಬ್ಬರು ಇವತ್ತಿನ ದಿವಸದಿಂದ ಏನದ ಅಂದ್ರೆ ಬನ್ನಿ ಭ್ರಷ್ಟಾಚಾರ ಮುಕ್ತ ಸಮಾಜ ಕಟ್ಟೋಣ ಅಂತ ಪ್ರತಿಯೊಬ್ಬರಿಗೆ ಇವತ್ತು ನನ್ನ ಸ್ನೇಹಿತರಿಗಾಗಿರ್ಬೋದು ಪ್ರತಿಯೊಬ್ಬರಿಗೆ ನಾನು ಇವತ್ತು ಕೇಳ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ನಾವು ಭ್ರಷ್ಟಾಚಾರಕ್ಕೆ ಯಾವತ್ತಿನವರೆಗೂ ನಾವು ಎಲ್ಲಿವರೆಗೂ ಹೆದರ್ತಾ ಇರ್ತೇವೋ ಅಲ್ಲಿವರೆಗೂ ಹೆದರಿಸುವರು ಇರ್ತಾರೆ. ನಾವು ಯಾವತ್ತು ಹೆದರ್ಸಿ ನಿಂದಿರ್ಲಾಕೆ ನಿಂದಿರ್ತೇವೋ ಆಗೋತಿ ನಡೆದು ನಮಗೆ ಹೆದರಿ ನಿಂದಿರ್ತಾರೆ. ಮೊನ್ನೆ ಒಂದು ಉದಾಹರಣೆ ಹೇಳ್ತೀನಿ. ನಮ್ಮ ಸಾಯಿ ಸಿಂಧೆ ಅಣ್ಣವರು ಪೊಲೀಸ್ ಸ್ಟೇಷನ್ನಲ್ಲಿ ಅಣ್ಣ ನಾನು ಒಂದು ಬಂದೋಬಸ್ತಿ ಸಲುವಾಗಿ ನಾನು ನಡೀತಾ ಇದ್ದೀನಿ, ಒಂದು ಸ್ಟ್ರೈಕ್ ಮಾಡ್ತಾ ಇದ್ದೀನಿ, ಅದು ಮರಾಠಿ ಪ್ರಾಧಿಕಾರ ಅಂತ ತೆಗೆದಿದ್ದಾರಲ್ಲ ಅದ್ರ ವಿರುದ್ಧವಾಗಿ ಅಂತ ನಾನು ಹೇಳಿದೆ. ಆ ಸಂದರ್ಭದಲ್ಲಿ ಪೊಲೀಸ್ ಅವ್ರಿಗೆ ಮಾತಾಡೋಕೆ ಸಹ ನನಗೆ ಧೈರ್ಯ ಆಗ್ತಿದ್ದಿಲ್ಲ. ಅಣ್ಣವ್ರು ಹೇಳಿದ್ರು ನೀನು ಒಳಗಡೆ ಹೋಗ್ಬಿಟ್ಟು ಮಾತಾಡು, ನೀನೇನು ಕಾಣಿಕೆ ಮಾಡಲಿಲ್ಲ, ನೀನೇನು ಯಾರ್ದಾದ್ರೂ ಪ್ರಾಣ ಹುಡಿಲಿಲ್ಲ, ಅದು ನಿನ್ನ ಹಕ್ಕದ, ಅದು ನಿನಗೆ ಕೇಳು, ನಾವು ಹೋರಾಟ ಮಾಡೋದು ನಮ್ಗೆ ಹಕ್ಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿದ್ದಾರೆ, ಕೇಳೋಗು ಅಂತ ಹೇಳಿದ್ರು. ನಾನು ಯಾರ ಜೊತೆಗೂ ಮಾತಾಡಲಾರ ಅಂತ ಸಂದರ್ಭದಲ್ಲಿ ನಮ್ಮ ಸಾಯಿ ಅಣ್ಣವ್ರು ಹೇಳಿದಂಥ ಸಂದರ್ಭದಲ್ಲಿ ಧೈರ್ಯ ಮಾಡಿ ನಾನು ಹೋದೆ, ಎಸ್ ಪಿ ಸಾಹೇಬ್ರಿಗೆ ಮಾತಾಡಿದೆ, ಹೋರಾಟಕ್ಕೆ ಪರ್ಮಿಷನ್ ಸಿಗಿತ್ತು. ಅದಕ್ಕೆ ಹೇಳ್ತಾ ಇದ್ದೀನಿ ಬಂಧುಗಳೇ, ನಾವು ಎಲ್ಲಿವರೆಗೂ ಹೆದರ್ತಾ ಇರ್ತೇವೋ ಅಲ್ಲಿವರೆಗೆ ನಮಗೆ ಹೆದರ್ಸ್ತಾ ಇರ್ತಾರೆ, ನಾವು ಎಲ್ಲಿವರೆಗೂ ಧೈರ್ಯ ಮಾಡಿದಿರ್ತೇವೋ ಅಲ್ಲಿವರೆಗೂ ನಮಗೆ ಹೆದರೋ ಇರ್ತಾರೆ ಅಂತ ಈ ಒಂದು ಸಂದರ್ಭದಲ್ಲಿ. ಬೀದರ್ನಗರದ ಭಗತ್ ಸಿಂಗ್ ವೃತ್ತದಲ್ಲಿ ತೀಸರಿ ಅಂಕ್ ಮಾನವ ಹಕ್ಕುಗಳ ಸಂಘಟನೆ ಬೀದರ್ ಜಿಲ್ಲಾ ಘಟಕದ ವತಿಯಿಂದ ಡಿಸೆಂಬರ್ 10 ರಾತ್ರಿ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆಯನ್ನು ಶ್ರೀಮತಿ ಸಂಗೀತಾ ಚಿಂಕುಡೆ ಚಿದ್ರಿ ಅವರ ಅಧ್ಯಕ್ಷತೆಯಲ್ಲಿ ವೃಜ್ಜಂಭಣೆಯಿಂದ ಆಚರಣೆ ಮಾಡಲಾಯಿತು. ಬೀದರ್ನಗರದ ಭಗತ್ ಸಿಂಗ್ ವೃತ್ತದಲ್ಲಿ ತೀಸರಿ ಅಂಕ್ ಮಾನವ ಹಕ್ಕುಗಳ ಸಂಘಟನೆ ವತಿಯಿಂದ ಆಯೋಜಿಸಿದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ತೀಸರಿ ಅಂಕ್ ಮಾನವ ಹಕ್ಕುಗಳ ಸಂಘಟನೆಯ ಮಹಿಳಾ ಘಟಕದ ಬೀದರ್ ಜಿಲ್ಲಾ ಅಧ್ಯಕ್ಷರಾದ ಶ್ರೀಮತಿ ಸಂಗೀತಾ ಚಿಂಕೋಡೆ ಚಿದ್ರಿ ಅವರು ಮಾನವ ಹಕ್ಕುಗಳ ರಕ್ಷಣೆಗಾಗಿ ಹೋರಾಟ ಮಾಡುವುದು ಅಗತ್ಯವಾಗಿದೆ. ಬೀದರ್ನಗರದಲ್ಲಿ ಮಾನವ ಹಕ್ಕುಗಳ ದಿನಾಚರಣೆ ಆಚರಿಸುವ ಮೂಲಕ ಜನಸಾಮಾನ್ಯರಿಗೆ ತಮ್ಮ ತಮ್ಮ ಹಕ್ಕುಗಳ ಬಗ್ಗೆ ಅರಿವು ಮೂಡಿಸಲಾಗುತ್ತದೆ ಎಂದರು. ತೀಸರಿ ಅಂಕ್ ಮಾನವ ಹಕ್ಕುಗಳ ಬೀದರ್ ಜಿಲ್ಲಾಗಳ ಸಂಘಟನೆಯ ಶೂಷಣಪ್ಪ ಬಿರದರ್ ಅವರು ಮಾತನಾಡುತ್ತಾ ತೀಸರಿ ಅಂಕ್ ಮಾನವ ಹಕ್ಕುಗಳ ಸಂಘಟನೆಯ ರಾಷ್ಟ್ರೀಯ ಅಧ್ಯಕ್ಷರಾದ ಶೈಲೇಂದ್ರ ಮಿಶ್ರಾ ಅವರ ಆದೇಶದ ಮೇರೆಗೆ ಶ್ರೀಮತಿ ಸಂಗೀತಾ ಚಿಂಕೋಡೆ ಚಿದ್ರಿ ಅವರ ನೇತೃತ್ವದಲ್ಲಿ ಬೀದರ್ನಗರದ ಭಗತ್ ಸಿಂಗ್ ವೃತ್ತದಲ್ಲಿ ಮಾನವ ಹಕ್ಕುಗಳ ದಿನಾಚರಣೆ ಆಚರಿಸಲಾಗುತ್ತದೆ ಎಂದರು. ಈ ಕಾರ್ಯಕ್ರಮದಲ್ಲಿ ತೀಸರಿ ಅಂಕ್ ಮಾನವ ಹಕ್ಕುಗಳ ಬೀದರ್ ಜಿಲ್ಲಾ ಸಂಘಟನೆಯ ಡಾಕ್ಟರ್ ಬಸವರಾಜ್, ಸುನಿಲ್ ಸಂತ್ಪುರ್, ಶ್ರೀಧರ್ ಜಾಧವ್, ಶೂಷಣ್ಣಪ್ಪ, ಗಣೇಶ್ಪುರ್ ಅವರು ಸೇರಿದಂತೆ ಅನೇಕ ಕಾರ್ಯಕರ್ತರು ಇದ್ದರು. ಮಾತಾಡಿ
ಇವತ್ತ ವಿಶ್ವ ಮಾನವ ದಿನಾಚರಣೆ ಆಚರಿಸಲಾಗಿದೆ ಬೀದರ್ ನಗರದಿಂದ ಇಲ್ಲಿ ನೆರೆದಂಥ ಎಲ್ಲ ಅಣ್ಣ ತಮ್ಮಂದಿರು ಗಣ್ಯ ವ್ಯಕ್ತಿಗಳು ಎಲ್ಲರಿಗೂ ನನ್ನ ವಂದನೆಗಳು ವಿಶ್ವ ಮಾನವ ದಿನಾಚರಣೆ ಮಾನವರಿಗೆ ಮಾನವನ ಹಕ್ಕನ್ನು ಹೇಗೆ ನಾವು ಆಚರಿಸಬೇಕಂತ ಅರಿತಿಕೊಟ್ಟ ದಿನ ನಮಗೆ ಇದು ನಾವು ಅರಿತುಕೊಳ್ಬೇಕಾದ್ರೆ ಇದಕ್ಕೆ ಎಷ್ಟು ಜನ ಸ್ಟ್ರಗಲ್ ಮಾಡಿದಾರೋ ಆ ದೇವರಿಗೆ ಗೊತ್ತು ಇವತ್ತು ನಾವು ಖುಷಿಯಿಂದ ಅನುಭವಿಸ್ತಾ ಇದ್ದೀವಿ ಈ ದಿನಗಳು ಎಲ್ಲರೂ ಆಚರಿಸಬೇಕಾದದ್ದು ಎಲ್ಲರೂ ಸೆಲೆಬ್ರೇಟ್ ಮಾಡಬೇಕು ಭಾಳ ಭಕ್ತಿಯಿಂದ ಸೆಲೆಬ್ರೇಟ್ ಮಾಡಬೇಕು ಯಾಕಂದರೆ ವಿಶ್ವ ಮಾನವ ದಿನಾಚರಣೆ ಭಗತ್ ಸಿಂಗ್ ಅವರು ಇದಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ ಅದಕ್ಕೆ ನಾವು ಎಲ್ಲರೂ ಹೋರಾಟ ಮಾಡಬೇಕಂತ ನಾ ಎಲ್ಲರಲ್ಲೂ ಕೋರ್ಕೊಳ್ತೀನಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಶೈಲೇಂದ್ರ ಮಿಶ್ರಾ ಅವರ ಒಂದು ಹೇಳಿಕೆ ಮೇರೆಗೆ ಇವತ್ತಿನ ಮಾನವ ಹಕ್ಕುಗಳ ಒಂದು ದಿನಾಚರಣೆಯನ್ನು ಆಚರಿಸಿರಿ ಅಂತ ನಮ್ಮ ಸಿಸ್ಟರ್ ತಂಗಿಯವರಾದ ಸಂಗೀತಾ ಚಿಂಪಡಿ ಅವರಿಗೆ ತಿಳಿಸಿದ ನಂತರ ನಾವು ಇಲ್ಲೆಲ್ಲರೂ ಅವ್ರ ಮಾತಿಗೆ ಹೋಗಟ್ಟು ಇವತ್ತಿನ ದಿವಸ ಒಂದುಗೂಡಿ ಈ ಮಾನವ ಹಕ್ಕುಗಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ ಮಾಡಿದ್ದು ಆಯಿತು ಆದ ನಂತರ ನಮ್ಮೆಲ್ಲರೂ ಇವತ್ತಿನ ದಿವಸ ಸೇರಿ ಈ ಒಂದು ನಮ್ಮ ಶೈಲೇಂದ್ರ ಮಿಶ್ರಾ ಅವರು ಏನು ನಮಗೆ ತಿಳಿಸಿದ್ರು ಮಾನವ ಹಕ್ಕುಗಳ ಬಗ್ಗೆ ಒಂದು ದಿನಾಚರಣೆಯನ್ನು ಕೈಗೊಳ್ಳ್ರಿ ಅಂತೇಳಿ ಕೈಗೊಳ್ಳಿದ್ದೇವೆ ಆದರೆ ಇದು ಯಾವ ರೀತಿ ಬಂತು ಮಾನವ ಹಕ್ಕುಗಳು ಎಂದು ಜಾರಿಗೆ ಬಂತು ಅನ್ನೋದಂದರೆ ಕೊರೋನಾ ಮಹಾಮಾರಿಯು ದೇಶದಂತ ಜನಸಾಮಾನ್ಯರನ್ನು ತಲ್ಲಣಗೊಳಿಸಿದ್ದಲ್ಲದೆ ಜನಜೀವನದ ಮೇಲೆ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದ್ದು ಲಕ್ಷಾಂತರ ಜನರ ಪ್ರಾಣವನ್ನು ಕಳೆದುಕೊಂಡಿರುವುದು ದುಃಖದ ಸಂಗತಿಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಕೊರೋನಾ ಮಹಾಮಾರಿ ಪ್ರಮಾಣ ಕಡಿಮೆಯಾಗುತ್ತಿದ್ದು ಇದಕ್ಕೆ ವೈದ್ಯರು, ಪೊಲೀಸ್ ಇಲಾಖೆಯವರು, ನಗರಸಭೆ ಕರ್ಮಚಾರಿಗಳು ಕೊರೋನಾ ಸೇನಾನಿಗಳ ಅರಿವಿತ ಸೇವೆ ಕಾರಣ ಎಂದು ಅಸೋಸಿಯೇಷನ್ ಆಫ್ ಫಿಜಿಷಿಯನ್ಸ್ ಆಫ್ ಇಂಡಿಯಾ ಬೀದರ್ ಶಾಖೆ ಅಧ್ಯಕ್ಷ ಡಾಕ್ಟರ್ ಚಂದ್ರಕಾಂತ್ ಕುದ್ಗೆ ಅವರು ತಿಳಿಸಿದ್ದಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ಕೊರೋನಾ ಹರಡುವಿಕೆಯ ಸಂಖ್ಯೆಯನ್ನು ಕಡಿಮೆಯಾಗಿದೆ. ಕರ್ನಾಟಕ ರಾಜ್ಯದಲ್ಲಿಯೇ ಬೀದರ್ ಜಿಲ್ಲೆಯ ಕೊರೋನಾ ಇಳಿಮುಖದಲ್ಲಿ ಅತ್ಯಂತ ಯಶಸ್ಸನ್ನು ಕಂಡ ಜಿಲ್ಲೆಯಾಗಿದೆ. ಇದಕ್ಕೆ ಜಿಲ್ಲಾಡಳಿತ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಖಾಸಗಿ ವೈದ್ಯರು, ನಗರಸಭೆ, ಜಿಲ್ಲಾ ಪಂಚಾಯತಿಯವರೆಲ್ಲರೂ ಹಗಲಿರುಳು ಶ್ರಮ ಪಟ್ಟಿರುವುದು ಶ್ಲಾಘನೀಯವಾಗಿದೆ. ಕೊರೋನಾ ಶೂನ್ಯಕ್ಕೆ ತರಲು ಸಾಮಾಜಿಕ ಅಂತರ ಮತ್ತು ಮಾಸ್ಕ್ ಧರಿಸುವುದು ಹಾಗೂ ಕೈಗಳನ್ನು ಪದೇ ಪದೇ ಸ್ವಚ್ಛವಾಗಿ ತೊಳೆದುಕೊಳ್ಳುವುದು ಕಡ್ಡಾಯವಾಗಿ ಪಾಲನೆ ಮಾಡದಿದ್ದಲ್ಲಿ ಶೀಘ್ರವಾಗಿ ಕೊರೋನಾ ಮುಕ್ತ ಬೀದರ್ ಜಿಲ್ಲೆ ಮಾಡಲು ಸಾಧ್ಯ ಎಂದು ಜಿಲ್ಲಾ ಖಾಸಗಿ ವೈದ್ಯರು ಹಾಗೂ ನರ್ಸಿಂಗ್ ಹೋಮ್ಗಳ ಅಧ್ಯಕ್ಷರಾದ ಡಾಕ್ಟರ್ ಸಿ ಆನಂದರಾವ್ ಮತ್ತು ಅಸೋಸಿಯೇಷನ್ ಆಫ್ ಫಿಜಿಷಿಯನ್ ಆಫ್ ಇಂಡಿಯಾ ಬೀದರ್ ಶಾಖೆ ಅಧ್ಯಕ್ಷರಾದ ಡಾಕ್ಟರ್ ಚಂದ್ರಕಾಂತ್ ಕುದ್ಗೆ ಅವರು ಹೇಳಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಜನರು ಮಾಸ್ಕ್ ಧರಿಸದೆ ಅಡ್ಡಾಡುತ್ತಿರುವುದು ಹಾಗೂ ಗುಟ್ಕಾ ತಿಂದು ರಸ್ತೆಯ ಮೇಲೆ ಉಗುಳುವುದು ತುಂಬಾ ಅಪಾಯಕಾರಿ ವಿಚಾರ. ಈ ವಿಷಯದ ಮೇಲೆ ಸಂಬಂಧಪಟ್ಟ ಇಲಾಖೆಗಳು ಅತ್ಯಂತ ಜಾಗೃತಿ ವಹಿಸುವುದು ಮುಖ್ಯವಾಗಿದೆ. ಮುಂಬರುವ ಗ್ರಾಮ ಪಂಚಾಯತ್ ಚುನಾವಣೆಗಳು, ಮದುವೆ ಸಮಾರಂಭಗಳು, ಸಭೆ ಸಮಾರಂಭಗಳು ಕಡ್ಡಾಯವಾಗಿ ನಿಯಮಗಳನ್ನು ಪಾಲಿಸಬೇಕು. ಗ್ರಾಮೀಣ ಪ್ರದೇಶದಲ್ಲಿ ಸೋಂಕು ಹರಡುವುದನ್ನು ಹೆಚ್ಚಾಗಬಹುದು. ಇದನ್ನು ತಡೆಯದೆ ಇದ್ದರೆ ಮುಂಬರುವ ದಿನಗಳಲ್ಲಿ ಮತ್ತೆ ಇದರ ಭೀತಿಯನ್ನು ಎದುರಿಸಬಹುದು. ಆದ್ದರಿಂದ ಎಲ್ಲರ ಸಹಕಾರವೇ ಕೊರೋನಾ ಮಹಾಮಾರಿಯನ್ನು ಶೂನ್ಯಕ್ಕೆ ತರಲು ಜಾಗೃತಿ ವಹಿಸಲು ಜಿಲ್ಲಾ ಖಾಸಗಿ ವೈದ್ಯರು ಹಾಗೂ ನರ್ಸಿಂಗ್ ಹೋಮ್ಗಳ ಅಧ್ಯಕ್ಷರಾದ ಡಾಕ್ಟರ್ ಸಿ ಆನಂದ್ ಮತ್ತು ಅಸೋಸಿಯೇಷನ್ ಆಫ್ ಫಿಜಿಷಿಯನ್ ಆಫ್ ಇಂಡಿಯಾ ಬೀದರ್ ಶಾಖೆಯ ಅಧ್ಯಕ್ಷರಾದ ಡಾಕ್ಟರ್ ಚಂದ್ರಕಾಂತ್ ಕುದ್ಗೆ ಅವರು ಸಾರ್ವಜನಿಕರಲ್ಲಿ ವಿನಂತಿಸಿಕೊಂಡಿದ್ದಾರೆ. ಈ ಶತಮಾನದ ಕೋವಿಡ್ ಮಹಾಮಾರಿಯು ನಮ್ಮೆಲ್ಲರನ್ನು ಬಹಳ ತೊಂದರೆ ಮಾಡಿ ಬಹಳಷ್ಟು ಜನರಿಗೆ ಕಷ್ಟ ಕೊಟ್ಟಿದೆ. ಇದರಿಂದಾಗಿ ಸಾಕಷ್ಟು ಜನರು ತೀರಿಕೊಂಡಿದ್ದಾರೆ, ಅಷ್ಟು ಸಾಕಷ್ಟು ಜನರು ಈ ಸೋಂಕಿನಿಂದ ಬಳಲುತ್ತಿದ್ದಾರೆ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇಡೀ ರಾಷ್ಟ್ರದಲ್ಲಿ ಸರ್ಕಾರಿ ಅಡ್ಮಿನಿಸ್ಟ್ರೇಷನ್ ವರ್ಕ್ ಏನೆಲ್ಲ ಭಾಳ ಚೆನ್ನಾಗಿ ಮಾಡಿದ್ದು ಮೊದಲನೇ ಡಿ ಸಿ ಆದ ಮಹಾದೇವ್ ಅವರು ಹಾಗೂ ಈಗಿನ ಡಿ ಸಿ ಆದ ರಾಮಚಂದ್ರ ಅವರು ಉತ್ತಮ ಕೆಲಸ ಮಾಡಿ ಅದರ ಜೊತೆಗೆ ನಮ್ಮ ಬೀದರ್ ಜಿಲ್ಲೆ ಎಲ್ಲ ವೈದ್ಯರು ಸಹಕಾರ ಕೊಟ್ಟು ಖಾಸಗಿ ವೈದ್ಯರು ಮತ್ತು ಸರ್ಕಾರಿ ವೈದ್ಯರು ಕೂಡ ಇದನ್ನು ಹತೋಟಿಗೆ ತರಲು ಭಾಳ ಸಹಕಾರ ನೀಡಿದ್ದಾರೆ ಮತ್ತು ಹಗಲು ರಾತ್ರಿ ದುಡಿದು ಇದನ್ನು ಹತೋಟಿಗೆ ತಂದಿದ್ದಾರೆ. ಇದರ ಜೊತೆಗೆ ಜನರ ಸಹಕಾರ ಕೂಡ ಭಾಳ ಚೆನ್ನಾಗಿ ಸಿಕ್ಕಿದ್ದೆ. ಇನ್ನು ಮುಂದೆ ಇನ್ನೂ ಈ ರೋಗವು ಪೂರ್ತಿ ಹೋಗಿಲ್ಲ, ಇನ್ನೂ ಕಡಿಮೆ ಪ್ರಮಾಣದಲ್ಲಿ ಕೆಲವು ಕೇಸ್ಗಳು ಆಗ್ತಾಯಿದ್ದಾವೆ. ಆದರೂ ನಾವು ಮರೆಯಲಾರದೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ತಪ್ಪದೆ
ಚೆನ್ನಾಗಿ ಪಾಲಿಸಬೇಕು. ಮುನ್ನೆಚ್ಚರಿಕೆ ಕ್ರಮಗಳಾದ ಮಾಸ್ಕನ್ನು ಎಲ್ಲರೂ ಧರಿಸಬೇಕು, ಮಗು 2 ಮೀಟರ್ ಅಂತರವನ್ನು ಕಾಪಾಡಬೇಕು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.